ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಾಣಂತಿಯರಿಗೆ ನೆಗಡಿ ಆದರೆ ಕೆಮ್ಮಾದರೆ ಏನು ಮಾಡಬೇಕು, ಮನೆಮದ್ದು ಏನು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ನಾರ್ಮಲ್ ಆಗಿರೋರ್ಗು ಕೋಲ್ಡ್ ಆದರೆ ಕೆಮ್ಮಾದರೆ ಯಾವ ಥರ ಮನೆಮದ್ದನ್ನ ನೀವು ಮಾಡಬೇಕು, ಯಾವ ಥರ ಮಾಡಿದ್ರೆ ನಿಮಗೆ ಹುಷಾರಾಗುತ್ತೆ ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನನಗೂ ಒಂದು ವಾರದಿಂದ ತುಂಬ ನೆಗಡಿ ಮತ್ತು ಕೆಮ್ಮು ಆಗಿತ್ತು. ನಾನು ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ನನಗೆ ಸ್ವಲ್ಪ ಮಾತ್ರ ಕಮ್ಮಿ ಆಗಿತ್ತು. ಒಂದು ವಾರ ಆದ್ರೂ ಕಡಿಮೆ ಆಗಿರಲಿಲ್ಲ. ನಾನು ನಮ್ಮ ಅಜ್ಜಿ ಹತ್ರ ತಿಳ್ಕೊಂಡೆ, ಒಂದು ವಿಶೇಷವಾಗಿ ಮಳೆಕಾಳು ಸೊಪ್ಪು ಅಂತ ಬರುತ್ತೆ, ಅದರಿಂದ ನಮಗೆ ಕೋಲ್ಡು ಮತ್ತು ಕೆಮ್ಮು ಆಗಿರೋದು ಬೇಗ ಗುಣಮುಖ ಆಗುತ್ತೆ ಅಂತ ನಾನು ತಿಳ್ಕೊಂಡೆ. ನಮ್ಮ ಅಜ್ಜಿ ಅದನ್ನು ಯಾವ ಥರ ಮಾಡಬೇಕು ಅಂತಲೂ ನನಗೆ ತಿಳಿಸ್ಕೊಟ್ರು. ಅದನ್ನು ಮಾಡಿ ನನಗೆ ಇವಾಗ ಆಲ್ಮೋಸ್ಟ್ ಕೋಲ್ಡು ಮತ್ತು ಕೆಮ್ಮು ಎರಡೂ ಕೂಡ ಕಮ್ಮಿ ಆಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ನೀವು ಮಾಡಿ ನನಗೆ ರಿಸಲ್ಟ್ ಹೇಳಬೇಕು. ನಿಮಗೇನಾದರೂ ಕೆಮ್ಮು ಕೋಲ್ಡು ಆಗಿದ್ದರೆ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ತಿಳಿಸ್ಬೇಕು. ನಾನು ಇದನ್ನು ವಿತೌಟ್ ನಾನು ಇದನ್ನು ಟ್ರೈ ಮಾಡಿನೇ ನಿಮಗೆ ಹೇಳ್ತಾ ಇರೋದು. ಟ್ರೈ ಮಾಡ್ತೇನೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇಲ್ಲ. ನನಗೆ ಹುಷಾರಾಗಿರೋದ್ರಿಂದನೇ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಇದು ನಿಮಗೆ ಸಿಟಿಗಳಲ್ಲಿ ತುಂಬ ಕಮ್ಮಿ ಸಿಗೋದು. ಇದು ಹಳ್ಳಿಗಳಲ್ಲಿ ನೀವು ನೋಡ್ಬೋದು, ಆಲ್ಮೋಸ್ಟ್ ಇಟ್ಕೊಂಡಿರ್ತಾರೆ. ಇವಾಗ ಸ್ವಲ್ಪ ಕಮ್ಮಿ, ಅದು ನಿಮಗೆ ಸಿಟಿಲೆಲ್ಲ ಸಿಗಲ್ಲ. ಹಳ್ಳಿಲಾದರೆ ತುಂಬ ಸಿಗುತ್ತೆ ನಿಮಗೆ. ನೀವು ನೋಡಿರ್ಬೋದು, ನನ್ನ ಗಿಡ ಯಾವ ಥರ ಇರುತ್ತೆ ಅಂತ ಕೂಡ ತೋರಿಸ್ತೀನಿ ನಿಮಗೆ, ಓಕೆನಾ. ಅದನ್ನು ನೀವು ಬೇಕಾದರೆ ಸಿಟಿಲಿರೋರು ಟೆರೆಸ್ ಮೇಲೆ ಎಲ್ಲಾದರೂ ಒಂದು ಚಿಕ್ಕ ಪಾಟಲ್ಲಿ ಹಾಕಿದ್ರೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದನ್ನು ಇಟ್ಕೊಂಡ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಅದನ್ನು ಮೆಡಿಸನ್ಸ್ಗೂ ಕೂಡ ತುಂಬ ಯೂಸ್ ಮಾಡ್ಕೊಳ್ತಾರೆ. ಅದರಲ್ಲಿರೋ ಅಂತು ನಿಮಗೆ ಹುಷಾರಿಲ್ಲ ಅಂತ ಹೇಳಿದ್ರೆ, ಕೆಮ್ಮಾದರೆ, ನೆಗಡಿ ಆದರೆ ಅದು ತುಂಬ ಯೂಸ್ಫುಲ್ ಇರುತ್ತೆ. ನೀವು ಅದನ್ನು ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಬಟ್ ಇದು ಬಾಣಂತಿಯರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಅವರಿಗೆ ಕೋಲ್ಡ್ ಆದರೆ ಮಕ್ಕಳಿಗೂ ಕೋಲ್ಡ್ ಆಗುತ್ತೆ. ಹಾಗಾಗಿ ಅವರು ತುಂಬ ಬಾಡಿನ ಹೀಟಲ್ಲಿ ಇಟ್ಕೋಬೇಕು. ಹಾಗಂತೇಳಿ ಜಾಸ್ತಿ ಹೀಟ್ ಆಗೋ ಥರ ಮಾಡ್ಕೋಬಾರ್ದು. ಅದನ್ನು ಸ್ವಲ್ಪ ಹೀಟಲ್ಲಿ ಇರಬೇಕು ಬಾಡಿ. ಅದಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಳ್ಬೇಕು. ನಾನು ತಿಳಿಸ್ಕೊಡ್ತೀನಿ ಅದು ಯಾವ ಥರ ಸೊಪ್ಪು ಬರುತ್ತೆ, ಯಾವ ಥರ ಗಿಡ ಇರುತ್ತೆ, ಅದನ್ನು ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ನೀವು ಅದನ್ನು ಮಾಡಿ ನೀವು ಅದನ್ನು ಮಾಡಿ ಆದಮೇಲೆ ನನಗೆ ಹೇಳಬೇಕು ನಿಮಗೆ ಹುಷಾರಾಯ್ತಾ ಅಂತೇಳಿ. ಮತ್ತು ಇದನ್ನು ಮಕ್ಕಳಿಗೆ ಉಪಯೋಗಿಸ್ಬಾರ್ದು, ಓನ್ಲಿ ನಾವು ಮಾತ್ರ ಯೂಸ್ ಮಾಡ್ಕೊಬೇಕು. ಚಿಕ್ಕ ಮಕ್ಕಳಿಗೆಲ್ಲ ಅದನ್ನು ಯೂಸ್ ಮಾಡಬಾರ್ದು. ಮತ್ತು ಸ್ವಲ್ಪ ಇವಾಗ 3 ಇಯರ್ಸ್ 4 ಇಯರ್ಸ್ ಮೇಲೆ ಇರೋ ಮಕ್ಕಳಿಗೆ ನೀವು ಜ್ವರ ಬಂದರೆ, ಕೆಮ್ಮಾದರೆ, ಶೀತ ಆದರೆ ಈ ಔಷಧಿನ ಯೂಸ್ ಮಾಡ್ಬೋದು. ಇದಕ್ಕೆ ಮಳೆಕಾಳು ಸೊಪ್ಪಿನ ಗಿಡ ಅಂತ ಹೇಳ್ತಾರೆ. ಬೇರೆ ಕಡೆ ಎಲ್ಲ ಏನೇನು ಹೇಳ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ಕಡೆ ಇದನ್ನು ಮಳೆಕಾಳು ಸೊಪ್ಪು ಅಂತ ಹೇಳ್ತಾರೆ. ಇದು ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ನಿಮಗೆ ಯಾವುದೇ ಥರ ಜ್ವರ ಇದ್ದರೆ, ಕೆಮ್ಮು ಇದ್ದರೆ, ನೆಗಡಿ ಇದ್ದರೆ ನೀವು ಟ್ರೈ ಮಾಡಿ ನೋಡ್ಬೋದು, ಓಕೆನಾ. ಈ ವಿಡಿಯೋನ ಪೂರ್ತಿ ನೋಡಿ, ನಾನು ತಿಳಿಸ್ಕೊಡ್ತೀನಿ ಯಾವ ಥರ ಏನು ಮಾಡಬೇಕು ಅಂತ ಹೇಳಿ. ಮಳೆಕಾಳು ಸೊಪ್ಪಿನ ಗಿಡ ಅಂತ ಹೇಳಿದ್ನಲ್ಲ, ಅದನ್ನು ತೋರಿಸ್ತೀನಿ ನೋಡಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಈ ಥರ ಇರುತ್ತೆ. ಇದು ನಮ್ಮ ಮನೆ ಹತ್ರನೇ ನಾವು ಹಾಕ್ಕೊಂಡಿರೋದು. ಈ ಥರ ಇರುತ್ತೆ. ನಿಮಗೆ ಯೆಲ್ಲೋ ಕಲರ್ ಹೂವು ಬಿಟ್ಟಿರುತ್ತೆ ಮತ್ತು ಎಲೆಗಳು ಈ ಥರ ಚಿಕ್ಕ ಚಿಕ್ಕದಾಗಿ ಇರುತ್ತೆ. ನಿಮಗೆ ಇದ್ರದ್ದು ಎಲೆಗಳದ್ದು ಸ್ಮೆಲ್ಲು ತುಂಬ ಜಾಸ್ತಿ ಇರುತ್ತೆ, ಓಕೆನಾ. ಇದು ಯಾರಿಗೂ ಕೂಡ ಇಷ್ಟ ಆಗಲ್ಲ. ಅಷ್ಟು ಕಹಿ ಕೂಡ ಇರುತ್ತೆ, ಸ್ಮೆಲ್ ಕೂಡ ಇರುತ್ತೆ. ಈ ಥರದ್ದು ಒಂದು 5ರಿಂದ 6 ಅಥವಾ 6ರಿಂದ ಒಂದು 10 ಎಲೆಗಳನ್ನ ಕಿತ್ಕೊಂಡು ಅದನ್ನು ನೀವು ಪೇಸ್ಟ್ ಮಾಡ್ಕೊಬೇಕು, ಓಕೆನಾ. ಅದು ಸ್ಮೆಲ್ಲು ಜಾಸ್ತಿ ಇರುತ್ತೆ, ಹಾಗಾಗಿ ಇಷ್ಟಪಡಲ್ಲ ಯಾರೂ. ಬಟ್ ಹೆಲ್ತಿಗೆ ತುಂಬ ಒಳ್ಳೆಯದಿರುತ್ತೆ. ನಿಮಗೆ ಒಂದು 5-6 ಎಲೆಗಳನ್ನ ತೊಗೊಂಡು ಇದರಲ್ಲಿ ವಾಶ್ ಮಾಡಿ ಹಾಕ್ಕೊಂಡು ನೀವು ನೀಟಾಗಿ ಪೇಸ್ಟ್ ಮಾಡ್ಕೊಬೇಕು. ಅದನ್ನು ತುಂಬ ಸಣ್ಣಗೇನು ಪೇಸ್ಟ್ ಮಾಡ್ಕೊಬೇಕಂತ ಏನಿಲ್ಲ. ಸ್ವಲ್ಪ ನಾರ್ಮಲಾಗಿ ಅದನ್ನು ತಿನ್ನೋ ಥರ, ನುಂಗೋ ಥರ ಅದನ್ನು ಪೇಸ್ಟ್ ಮಾಡ್ಕೊಬೇಕು. ಅದನ್ನು ಪೇಸ್ಟ್ ಮಾಡಿಕೊಂಡು ನೀವು ಜ್ವರ ಇದ್ದರೆ, ಕೆಲವರಿಗೆ ಹಂಗೆ ನುಂಗೋಕ್ಕೆ ತುಂಬ ಕಹಿ ಇರೋದ್ರಿಂದ ನುಂಗಲ್ಲ. ಅದನ್ನು ನೀವು ಮುದ್ದೆ ಏನಾದರೂ ಊಟ ಮಾಡ್ತೀರಾ ಅಂತ ಹೇಳಿದ್ರೆ ಸ್ವಲ್ಪ ಮುದ್ದೆ ಒಳಗಡೆ ಸೇರಿಸ್ಕೊಂಡು ನೀವು ಅದನ್ನು ತಗೊಳ್ಬೋದು. ಇಲ್ಲಾಂದರೆ ರೈಸ್ನ ಸ್ವಲ್ಪ ತುಂಬ ಜಾಸ್ತಿ ಬೇಯಿಸ್ಬಿಟ್ಟು ಅದರಲ್ಲೂ ಕೂಡ ನೀವು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಂಡೆ ಥರ ಮಾಡಿಕೊಂಡು ನೀವು ನುಂಗ್ಬೋದು. ಬಾಣಂತಿಯರಿಗೆ ಏನಪ್ಪ ಅಂತ ಹೇಳಿದ್ರೆ, ಅದನ್ನು ಜೊತೆ ಪೇಸ್ಟ್ ಮಾಡ್ಕೊಳ್ತೀರ ಅಲ್ವಾ, ಸ್ವಲ್ಪ ಅದನ್ನು ತಗೊಂಡು ಹತ್ತಿನಲ್ಲಿ ಹಾಕ್ಕೊಳ್ಳಿ. ಹತ್ತಿಲಿ ಹಾಕ್ಕೊಂಡು
ಕಿವಿಗೆ ಇಟ್ಕೊಬೇಕು. 2 ಕಿವಿಯಲ್ಲಿ ಇಟ್ಕೊಂಡಾಗ ನಿಮಗೆ ಶೀತನ ಹೊಡೆಯುತ್ತೆ. ಓಕೆನಾ. ಮತ್ತು ಸ್ವಲ್ಪ ಕೈಯಲ್ಲೂ ಬೇಕಾದರೆ ನಿಮಗೆ ಇವಾಗ ಹಸ್ತಕ್ಕೂ ಉಜ್ಕೋಬೋದು, ಇಲ್ಲ ಕೆಳಗಡೆ ಪಾದಕ್ಕೆ ಇಲ್ಲ ಹಿಂಬದಿಗೇನೂ ಕೂಡ ಹಚ್ಕೊಂಡ್ರೆ ನಿಮಗೆ ಶೀತ ಹೊಡೆಯುತ್ತೆ. ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಹಚ್ಬಾರ್ದು, ನಾವು ಮಾತ್ರ ಅಷ್ಟೇ ಹಚ್ಕೊಳ್ಬೇಕು ನಿಮಗೆ. ಮತ್ತು ಈ ಥರ ನೋಡಿ ಉಂಡೆ ಮಾಡ್ಕೊಂಬಿಟ್ಟು ಅದನ್ನು ನೀವು ಮುದ್ದೆಲಿ ಇಲ್ಲ ರೈಸಲ್ಲಿ ಹಾಕ್ಕೊಂಡು ನುಂಗಿದ್ರೆ ನಿಮಗೆ ಅಟ್ಲೀಸ್ಟ್ ನೀವು ಇದನ್ನು 1-2-3 ಟೈಮ್ಸ್ ಆದರೂ ಮಾಡಬೇಕು. ಒಂದು ವಾರದಲ್ಲಿ 1-2-3 ಟೈಮ್ಸ್ ಮಾಡಿದ್ರೆ ಬೇಗ ಹುಷಾರಾಗುತ್ತೆ. ನಮಗೆ ಇದನ್ನು ನಮ್ಮ ಅಜ್ಜಿ ಎಲ್ಲ ಚಿಕ್ಕದ್ರಲ್ಲಿ ಮಾಡಿಕೊಡ್ತಾಯಿದ್ರು, ಜ್ವರ ಬಂದರೆ, ಕೆಮ್ಮಾದರೆ, ನೆಗಡಿ ಆದರೆ. ಬಟ್ ಇವಾಗ ಯಾರೂ ಆ ಥರ ಯೂಸ್ ಮಾಡಲ್ಲ, ಎಲ್ಲ ಹಾಸ್ಪಿಟಲ್ಲು ಆ ಥರ ಇದು ಮಾಡ್ತಾರೆ. ಇದರಲ್ಲಿ ಯಾರೂ ನಂಬಿಕೆ ಇಟ್ಕೊಳ್ಳಲ್ಲ. ಬಟ್ ಕೆಲವೊಂದು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ.